ಕ್ವಿಕ್ ಆಗಿ ನೋಡೋಣ ಟಾಪ್ 24 ಕೆಲವರು ಚುನಾವಣೆ ಬಂದಾಗ ಮಾತ್ರ ಹಿಂದೂಗಳಾಗ್ತಾರೆ ಅಂತ ವಿಪಕ್ಷ ನಾಯಕ ಸಿದ್ದರಾಮಯ್ಯ ಬಗ್ಗೆ ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸಿಟಿ ರವಿ ಲೇವಡಿ ಮಾಡಿದ್ದಾರೆ ಬೆಂಗಳೂರಲ್ಲಿ ಮಾತಾಡಿ ಇಲ್ಲೊಬ್ಬ ಮಾಜಿ ಸಿಎಂ ಕುಂಕುಮ ಕಂಡ್ರೆ ಹೆದರಿಕೆ ಆಗುತ್ತೆ ಅಂತಾರೆ ಅವರ ತಾಯಿ ಹಣೆಗೆ ಕುಂಕುಮ ಇಡ್ತಾರೋ ಇಲ್ವೋ ಗೊತ್ತಿಲ್ಲ ನಾವು ಎಲೆಕ್ಷನ್ ಹಿಂದೂಗಳಲ್ಲ ಪೂರ್ಣ ಪ್ರಮಾಣದ ಹಿಂದೂಗಳು ಅಂತ ಕಿಡಿಕಾರಿದ್ರು ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಭಾರತ ಮತ್ತು ಶ್ರೀಲಂಕಾ ನಡುವೆ ಟೆಸ್ಟ್ ಪಂದ್ಯ ನಡೆಯತಾ ಇದೆ ಎರಡನೇ ದಿನವಾದ ನಿನ್ನೆ ವಿರೋಧ ಪಕ್ಷದ ನಾಯಕ ಸಿದ್ದರಾಮಯ್ಯ ಹಾಗೆ ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ ಮ್ಯಾಚ್ ವೀಕ್ಷಿಸಿದರು ಈ ವೇಳೆ ಇಬ್ರು ಪಕ್ಷ ಭೇದ ಮರೆತು ಕುಶಲೋಪರಿ ವಿಚಾರಿಸಿದರು ಇನ್ನು ಇದೇ ಸಂದರ್ಭ ಮಾಜಿ ಕ್ರಿಕೆಟಿಗ ಜಿ ಆರ್ ವಿಶ್ವನಾಥ್ ಅವರು ತಮ್ಮ ಜೀವನ ಚರಿತ್ರೆ ಪುಸ್ತಕವನ್ನ ಸಿದ್ದರಾಮಯ್ಯನವರಿಗೆ ನೀಡಿದರು सीएं बसवराज बोम्मई देश सख्त सद्दुमाता दि काश्मीरी फाइल्स सिनेमा वीक्षिसिद्दारे अल्लदे सिनेमा निर्देशक विवेक अग्निहोत्रिगे अभिनंदने सल्लिसिद्दारे चलनचित्रक्के बेंबल सूचिसोके राज्यदल्लि संपूर्णवागि तेरिगे विनायिति घोषिसिद्दारे काश्मीरदल्लि नडेद काश्मीरी पंडितर मेलिन दौर्जन्य हागे सामूहिक नरमेध कुरितु ई सिनेमा निर्मिसलागिदे राहुल गांधी पूर्ण अवधि के कांग्रेस अध्यक्ष स्थान वह केपीसीसी अध्यक्ष डीके शिवकुमार अभिप्रायपट्टिदारे ट्वीट डीके राहुल गांधी अवरे राष्ट्रीय कांग्रेस अध्यक्षर नन्नंतह लक्षांतर कार्यकर्तर आशय अंत ಎರಡು ವರ್ಷಗಳ ಬಳಿಕ ಮಂಡ್ಯದ ಮೇಲುಕೋಟೆಯಲ್ಲಿ ಇವತ್ತು ವಿಜೃಂಭಣೆಯಿಂದ ವೈರಮುಡಿ ಉತ್ಸವ ನಡೆಯಲಿದೆ ಇದಕ್ಕಾಗಿ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಇವತ್ತು ರಾತ್ರಿ 8:30 ಕ್ಕೆ ಶ್ರೀದೇವಿ ಭೂದೇವಿ ಸಮೇತ ಗರುಡಾರೂಢನಾದ ಶ್ರೀ ಚಲುವನಾರಾಯಣ ಸ್ವಾಮಿ ಭಕ್ತರಿಗೆ ದರ್ಶನ ನೀಡಲಿದ್ದಾನೆ ಈಗಾಗಲೇ ಚಲುವನಾರಾಯಣ ಸನ್ನಿಧಿಯಲ್ಲಿ ನಿತ್ಯ ಪಡ್ಲೆ ಅಭಿಷೇಕ ಸೇರಿದಂತೆ ಇತರೆ ವಿಶೇಷ ಪೂಜೆ ಕೈಂಕರ್ಯಗಳು ನಡೆಯತಾ ಇದೆ पवर् स्टार दिवंगत पुनीत राजकुमार मैसूर विश्वविद्यालय मरणोत्तर गौरव डॉक्टरेट सिनेमा सामाजिक क्षेत्र साधने परिगणी मरणोत्तर गौरव डॉक्टरेट गौरव विवि है इे तिंग इपत् नूरा घटिकोत्सव डॉक्टरेट प्रशस्ति प्रदान पुनीत पत्नी अश्विनी अधिकृत आह्वान ಚಲಿಸುವಾಗ ಆಕಸ್ಮಿಕವಾಗಿ ಬೆಂಕಿ ಕಾಣಿಸಿಕೊಂಡು ಕಾರು ಹೊತ್ತಿ ಉರಿದ ಘಟನೆ ವಿಜಯಪುರದ ಶಿರಡಿ ಸಾಯಿ ನಗರದಲ್ಲಿ ನಡೆದಿದೆ ಅದೃಷ್ಟವಶಾತ್ ಬೆಂಕಿ ಕಾಣಿಸಿಕೊಂಡ ಕೂಡಲೇ ಪ್ರಯಾಣಿಕರು ಕಾರಿನಿಂದ ಹೊರಗೆ ಬಂದಿದ್ದು ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ ವಿಷಯ ತಿಳಿದ ಅಗ್ನಿಶಾಮಕ ಸಿಬ್ಬಂದಿ ಸ್ಥಳಕ್ಕೆ ಆಗಮಿಸಿ ಬೆಂಕಿ ನಂದಿಸಿದ್ದಾರೆ ಕೋಲಾರದ ಮುಳಬಾಗಿಲಿನಲ್ಲಿ ನಡೆದ 392ನೇ ಶಿವಾಜಿ ಜಯಂತ್ಯೋತ್ಸವದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಪರ ಜಯ ಘೋಷಗಳು ಮೊಳಗಿದೆ ಪಟ್ಟಣದಲ್ಲಿ ನಡೆದ ಶೋಭಾಯಾತ್ರೆಯಲ್ಲಿ ಸಂಸದ ಮುನಿಸ್ವಾಮಿ ಭಾಗಿಯಾಗಿದ್ದರು ಸಾವಿರಾರು ಹಿಂದೂ ಪರ ಕಾರ್ಯಕರ್ತರು ಪಾಲ್ಗೊಂಡು ಘೋಷಣೆ ಕೂಗಿದರು ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಎದುರು ಕಿಡಿಗೇಡಿಗಳು ವಾಮಾಚಾರ ಮಾಡಿರೋದು ಬೆಳಕಿಗೆ ಬಂದಿದೆ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪಂಚಾಯಿತಿ ಕಚೇರಿ ಮಧ್ಯೆ ಇರುವ ಜಾಗದಲ್ಲಿ ನಿಂಬೆಹಣ್ಣು ಮೊಟ್ಟೆ ಇಟ್ಟು ವಾಮಾಚಾರ ಮಾಡಿದ್ದಾರೆ ಇದರಿಂದ ಸ್ಥಳೀಯರಲ್ಲಿ ಆತಂಕ ಹೆಚ್ಚಾಗಿದೆ ಸಂಸತ್ನ ಬಜೆಟ್ ಅಧಿವೇಶನದ ಎರಡನೇ ಭಾಗ ಇವತ್ತಿನಿಂದ ಆರಂಭ ಆಗುತ್ತೆ ಯುದ್ಧಪೀಡಿತ ಉಕ್ರೇನ್ನಿಂದ ಭಾರತೀಯರ ತೆರವು ಹೆಚ್ಚುತ್ತಿರುವ ನಿರುದ್ಯೋಗ ಪಿಎಫ್ ಮೇಲಿನ ಬಡ್ಡಿದರ ಇಳಿಕೆ ಸೇರಿದಂತೆ ಹಲವು ವಿಷಯಗಳ ಕುರಿತು ಹೋರಾಟಕ್ಕೆ ಪ್ರತಿಪಕ್ಷಗಳು ಸಜ್ಜಾಗಿದೆ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಸಂಸತ್ನಲ್ಲಿ ಇವತ್ತು ಜಮ್ಮು ಕಾಶ್ಮೀರದ 2022-23ನೇ ಸಾಲಿನ ಬಜೆಟ್ ಮಂಡನೆ ಮಾಡಲಿದ್ದಾರೆ ಕೇಂದ್ರಾಡಳಿತ ಪ್ರದೇಶದ ಅಂದಾಜು ಆದಾಯ ಮತ್ತು ವೆಚ್ಚಗಳ ಹೇಳಿಕೆಯನ್ನ ಹಣಕಾಸು ಸಚಿವರು ಪ್ರಸ್ತುತಪಡಿಸಲಿದ್ದಾರೆ ಅಂತ ಅಧಿಕೃತ ಹೇಳಿಕೆಯಲ್ಲಿ ತಿಳಿಸಲಾಗಿದೆ ಬಜೆಟ್ ಅಧಿವೇಶನದ ದ್ವಿತೀಯಾರ್ಧವು ಏಪ್ರಿಲ್ 8ರಂದು ಮುಕ್ತಾಯಗೊಳ್ಳಲಿದೆ ಉಕ್ರೇನ್ ವಿರುದ್ಧದ ಯುದ್ಧದಲ್ಲಿ ರಷ್ಯಾ ನಡೆಸಿದ ಶೆಲ್ ದಾಳಿಯಲ್ಲಿ ಕನ್ನಡಿಗ ಹಾವೇರಿಯ ನವೀನ್ ಸಾವು ಭಾರತೀಯರಿಗೆ ಸಾಕಷ್ಟು ನೋವನ್ನು ಉಂಟುಮಾಡಿತು ಉಕ್ರೇನ್ ಮೇಲಿನ ರಷ್ಯಾ ದಾಳಿ ಮುಂದುವರೆದಿದ್ದು ಕದನ ವಿರಾಮ ಘೋಷಣೆಯಾಗೋ ಯಾವುದೇ ಲಕ್ಷಣಗಳು ಗೋಚರಿಸ್ತಾ ಇಲ್ಲ ಈ ಮಧ್ಯೆ ಪ್ರಧಾನಿ ಮೋದಿ ಉನ್ನತ ಅಧಿಕಾರಿಗಳ ತುರ್ತು ಸಭೆಯಲ್ಲಿ ನವೀನ್ ಮೃತದೇಹವನ್ನು ಶೀಘ್ರವಾಗಿ ತರೋದಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡಬೇಕಂತ ಸೂಚನೆ ನೀಡಿದ್ದಾರೆ मध्यप्रदेश अलीराजपुर जिले की बुडकट्टु जनांगद हब्बवाद भागोरिया पुंडर गुंपोंदु हाड़ हगले बालकिगे लैंगिक किरुकुळ कोट्ट वीडियो वायरल आगिदे घटने मार्च 11रंदु सोंद्वा तहसील वाल्पूर ग्रामदल्ली नडेदिदे वीडियो जालतानदल्लि हरिदाडिद बेन्नल्ले एच्चेत्त स्थळीय पोलीसरु घटनेगे संबंधपट्ट हागे मूवरु आरोपिगळन्नु बंधिसिद्दारे ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗಿರುವ ಪಿಎಚ್ಡಿ ಕಡ್ಡಾಯ ನಿಯಮ ರದ್ದುಗೊಳಿಸುವುದಕ್ಕೆ ಯುಜಿಸಿ ನಿರ್ಧರಿಸಿದೆ ತಜ್ಞರ ಸಹಯೋಗದೊಂದಿಗೆ ಶಿಕ್ಷಣ ಸಂಸ್ಥೆಗಳಲ್ಲಿ ಸಂಶೋಧನಾ ಪರಿಸರ ವ್ಯವಸ್ಥೆ ಸುಧಾರಿಸುವ ಕುರಿತು ವಿವಿಧ ಕೇಂದ್ರೀಯ ವಿವಿಗಳ ಸುಮಾರು 45 ಉಪಕುಲಪತಿಗಳೊಂದಿಗೆ ಸುದೀರ್ಘ ಚರ್ಚೆ ಮಾಡಿ ಈ ನಿರ್ಧಾರ ತೆಗೆದುಕೊಳ್ಳಲಾಗಿದೆ ಮದ್ರಾಸ್ನ ಐಐಟಿ ಸಂಶೋಧಕರು ಹೊಸ ತಂತ್ರಜ್ಞಾನ ಅಭಿವೃದ್ಧಿಪಡಿಸಿದ್ದಾರೆ ಇದು ಪುನರ್ನಿರ್ಮಿಸಲಾದ ಅಲ್ಟ್ರಾಸೌಂಡ್ ಮೂಲಕ
ಸ್ಪಷ್ಟ ಮತ್ತು ಉತ್ತಮ ಗುಣಮಟ್ಟದ ಚಿತ್ರ ಒದಗಿಸುತ್ತೆ ಈ ನೂತನ ಸಂಶೋಧನೆ ರೋಗಗಳ ಉತ್ತಮ ನಿರ್ಣಯ ಸೂಕ್ಷ್ಮ ವೈಪರೀತ್ಯಗಳ ಪತ್ತೆ ಮತ್ತು ಚಿಕಿತ್ಸಾ ಮಾನಿಟರಿಂಗ್ ಸಾಧನಗಳಿಗೆ ಸಹಾಯಕವಾಗಲಿದೆ काली नदी दड़दल्लिरुव बोड्डु निर्माण स्थळदल्लि नेपाळ नागरिकरु कल्लु तूराट माडिद्दारे अंत स्थळदल्लिद्द केलवु कार्मिकरु हेळिद्दारे धारचुला नगरद भद्रतेगागि भारतद कडेयिंद काली नदी दड़दल्लि बोड्डु निर्मिसलागिदे इदक्के 77 कोटि रूपायि विनियोगिसलागिदे ई हिंदे नेपाळ ई बग्गे प्रश्ने माडित्तु भारत तम्म भूप्रदेशदल्लि बोड्डु निर्माण माडुत्तिदे अंत नेपाळ आरोप माडित्तु अदाग्यू स्थळीय आडळित नेपाळद आरोपवन्न तिरस्करिसितु ಉಕ್ರೇನ್ ಪರಿಸ್ಥಿತಿ ದಿನೇ ದಿನೇ ಹದಗೆಡುತ್ತಾ ಇದೆ ಹೀಗಾಗಿ ಭಾರತ ತನ್ನ ರಾಯಭಾರ ಕಚೇರಿಯನ್ನು ಅಲ್ಲಿನ ತಾತ್ಕಾಲಿಕವಾಗಿ ಪೋಲೆಂಡ್ ಗೆ ಸ್ಥಳಾಂತರಿಸೋಕೆ ಮುಂದಾಗಿದೆ ಉಕ್ರೇನ್ ರಾಜಧಾನಿ ಕಿಯೇವ್ ಮತ್ತು ಇತರೆ ಹಲವಾರು ಪ್ರಮುಖ ನಗರದ ಮೇಲೆ ರಷ್ಯಾ ದಾಳಿಗಳು ಹೆಚ್ಚಾಗುತ್ತಿರುವ ನಡುವೆ ಈ ನಿರ್ಧಾರಕ್ಕೆ ತೆಗೆದುಕೊಳ್ಳಲಾಗಿದೆ ಮುಂದಿನ ಬೆಳವಣಿಗೆ ಆಧರಿಸಿ ಪರಿಸ್ಥಿತಿ ಮರುಮೌಲ್ಯಮಾಪನ ಮಾಡಲಾಗುತ್ತೆ ಅಂತ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ತಿಳಿಸಿದೆ ನಿರ್ಬಂಧಗಳಿಂದ ರಷ್ಯಾ ನುಣಿಚಿಕೊಳ್ಳೋಕೆ ಆ ದೇಶಕ್ಕೆ ಸಹಕಾರ ಕೊಟ್ಟರೆ ತೀಕ್ಷ್ಣ ಪರಿಣಾಮ ಎದುರಿಸಬೇಕಾಗುತ್ತೆ ಅಂತ ಚೀನಾಗೆ ಅಮೆರಿಕ ಖಡಕ್ ವಾರ್ನಿಂಗ್ ಕೊಟ್ಟಿದೆ ಉಕ್ರೇನ್ ಮೇಲಿನ ದಾಳಿ ವಿರೋಧಿಸಿರುವ ಅಮೆರಿಕ ರಷ್ಯಾ ಮೇಲೆ 16 ನಿರ್ಬಂಧ ಹೇರಿದೆ ಇದರಿಂದಾಗಿ ರಷ್ಯಾ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದು ಚೀನಾದ ಸಹಕಾರ ಕೋರಿದೆ ಈ ಕುರಿತ ಮಾತುಕತೆಗೆ ಇವತ್ತು ಉಭಯ ದೇಶಗಳ ಉನ್ನತ ಮಟ್ಟದ ನಿಯೋಗ ರೋಮ್ನಲ್ಲಿ ಭೇಟಿಯಾಗಲಿದೆ ಉಕ್ರೇನ್ ನಲ್ಲಿ ದಿನೇ ದಿನೇ ಪರಿಸ್ಥಿತಿ ಬಿಗಡಾಯಿಸುತ್ತಾ ಇದೆ ಇತ್ತ ಉಕ್ರೇನ್ ಅಧ್ಯಕ್ಷ ವೊಲೊದಿಮಿರ್ ಜೆಲೆನ್ಸ್ಕಿ ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುತಿನ್ ಗೆ ನೇರ ಮಾತುಕತೆಯ ಆಹ್ವಾನ ನೀಡಿದ್ದಾರೆ ಜೆರುಸಲೇಮ್ ನಲ್ಲಿ ಸಂಧಾನಕ್ಕೆ ಬರುವಂತೆ ಕರೆ ಕೊಟ್ಟಿದ್ದಾರೆ ಈ ಮಾತುಕತೆಯಲ್ಲಿ ಮಧ್ಯವರ್ತಿಯ ಪಾತ್ರ ವಹಿಸುವಂತೆ ಇಸ್ರೇಲ್ ಪ್ರಧಾನಿ ನಫ್ತಾಲಿ ಬೆನೆಟ್ ಗೆ ಉಕ್ರೇನ್ ಮನವಿ ಮಾಡಿದೆ ಅಮೆರಿಕಾ ಮಾಜಿ ಅಧ್ಯಕ್ಷ ಬರಾಕ್ ಒಬಾಮಾ ಅವರಿಗೆ ಕೊರೋನಾ ಸೋಂಕು ದೃಢಪಟ್ಟಿದೆ ಈ ಬಗ್ಗೆ ಟ್ವಿಟರ್ ನಲ್ಲಿ ಮಾಹಿತಿ ಹಂಚಿಕೊಂಡಿರುವ ಅವರು ಕಳೆದ 2 ದಿನಗಳಿಂದ ನನಗೆ ಗಂಟಲು ಸಮಸ್ಯೆ ಇದೆ ಸದ್ಯ ಆರೋಗ್ಯವಾಗಿದ್ದೇನೆ ಅಂತ ಹೇಳಿದ್ದಾರೆ ಅಲ್ಲದೆ ಅವರ ಪತ್ನಿ ಮಿಷೆಲ್ ಒಬಾಮಾ ಸಹ ಕೋವಿಡ್ ಪರೀಕ್ಷೆಗೆ ಒಳಪಟ್ಟಿದ್ದು ಅವರ ರಿಪೋರ್ಟ್ ನೆಗೆಟಿವ್ ಬಂದಿದೆ ಇನ್ನು ತಾವು ಕೊರೋನಾ ಲಸಿಕೆ ಪಡೆದಿದ್ದು ಲಸಿಕೆ ಪಡೆಯದವರು ಕೂಡಲೇ ವ್ಯಾಕ್ಸಿನ್ ಪಡೆಯಿರಿ ಅಂತ ಕರೆ ನೀಡಿದ್ದಾರೆ ಚೈನಾ ವಿಯೆಟ್ನಾಂ ಹಾಂಗ್ಕಾಂಗ್ ದಕ್ಷಿಣ ಕೊರಿಯಾ ಸೇರಿದಂತೆ ಏಷ್ಯಾದ ಕೆಲ ದೇಶಗಳಲ್ಲಿ ಒಮಿಕ್ರಾನ್ ಮತ್ತೆ ಸ್ಫೋಟಗೊಂಡಿದೆ ದಕ್ಷಿಣ ಕೊರಿಯಾದಲ್ಲಿ ಒಂದೇ ದಿನ 3.83 ಲಕ್ಷ ವಿಯೆಟ್ನಾಂನಲ್ಲಿ 2.65 ಲಕ್ಷ ಕೇಸ್ ಪತ್ತೆಯಾಗಿದೆ ಹೀಗಾಗಿ ಚೀನಾದ ಹಲವಾರು ನಗರದಲ್ಲಿ ಮತ್ತೆ ಲಾಕ್ಡೌನ್ ಜಾರಿ ಮಾಡಲಾಗಿದೆ ತಂತ್ರಜ್ಞಾನ ಹಾಗೆ ಐಟಿ ಆಧಾರಿತ ಉದ್ಯಮಗಳ ಪ್ರಮುಖ ನಗರ ಆಗಿರುವಂತಹ ಶೆನ್ಜನ್ನಲ್ಲಿ ಲಾಕ್ಡೌನ್ ಘೋಷಣೆ ಮಾಡಲಾಗಿದೆ ಇಲ್ಲಿನ 1.70 ಕೋಟಿ ನಿವಾಸಿಗಳಿಗೆ ಮನೆಯಿಂದ ಹೊರಹೋಗದಂತೆ ಸೂಚಿಸಲಾಗಿದೆ ಜೊತೆಗೆ ಸಾಮೂಹಿಕ ಕೋವಿಡ್ ಪರೀಕ್ಷೆ ಚುರುಕುಗೊಳಿಸಲಾಗಿದೆ ವಿಶ್ವವಿಖ್ಯಾತ ಫುಟ್ಬಾಲ್ ತಾರೆ ಕ್ರಿಸ್ಟಿಯಾನೋ ರೊನಾಲ್ಡೋ ಹ್ಯಾಟ್ರಿಕ್ ಗೋಲ್ ಬಾರಿಸಿ ನೂತನ ಮೈಲಿಗಲ್ಲು ಸ್ಥಾಪಿಸಿದ್ದಾರೆ ಟಾಟನ್ ಹ್ಯಾಮ್ ತಂಡದ ವಿರುದ್ಧದ ಪಂದ್ಯದಲ್ಲಿ ಹ್ಯಾಟ್ರಿಕ್ ಗಳಿಸುವ ಮೂಲಕ ಜಾಗತಿಕ ದಾಖಲೆ ಸೃಷ್ಟಿಸಿದ್ದಾರೆ ಫುಟ್ಬಾಲ್ ಇತಿಹಾಸದಲ್ಲಿ ಅತಿ ಹೆಚ್ಚು ಗೋಲ್ ಗಳಿಸಿರುವ ಆಟಗಾರ ಅನ್ನುವ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ ಅಂತಿಮವಾಗಿ ಪಂದ್ಯವನ್ನು ಮ್ಯಾಂಚೆಸ್ಟರ್ ಯುನೈಟೆಡ್ 3-2 ಅಂತರದಲ್ಲಿ ಗೆದ್ದಿದೆ ಈ ಪಂದ್ಯದ ಮೂಲಕ ರೊನಾಲ್ಡೋ ಒಟ್ಟು 807 ಗೋಲ್ ಗಳಿಸಿ ಅಗ್ರಸ್ಥಾನಕ್ಕೇರಿದ್ದಾರೆ ಆರ್ಸಿಬಿ ತಂಡದ ನೂತನ ಕ್ಯಾಪ್ಟನ್ ಆಗಿ ಪಾಫ್ ಡು ಪ್ಲೆಸಸ್ ಆಯ್ಕೆಯಾಗಿದ್ದಾರೆ ಜೊತೆಗೆ ಆರ್ಸಿಬಿ ತನ್ನ ಹೊಸ ಜೆರ್ಸಿ ಅನಾವರಣ ಮಾಡಿದೆ ಹೇಗಿರುವಾಗ ಭಾರತ ಶ್ರೀಲಂಕಾ ನಡುವೆ ದ್ವಿತೀಯ ಟೆಸ್ಟ್ ನಡೆಯುವಾಗ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಅಭಿಮಾನಿಗಳು ಆರ್ಸಿಬಿ ಆರ್ಸಿಬಿ ಅಂತ ಕೂಗಿದ್ದಾರೆ ಆಗ ಫ್ಯಾನ್ಸ್ ಗೆ ಕೊಹ್ಲಿ ಲವ್ ಸಿಂಬಲ್ ತೋರಿಸಿದ್ದಾರೆ ಬಳಿಕ ಟೀಮ್ ಇಂಡಿಯಾ ಜೆರ್ಸಿ ಒಳಗೆ ತೊಟ್ಟಿದ ಕೆಂಪು ಬಣ್ಣದ ಮತ್ತೊಂದು ಶರ್ಟ್ ತೋರಿಸಿದ್ದಾರೆ ಇದು ಆರ್ಸಿಬಿ ಜೆರ್ಸಿ ಅಂತ ಹೇಳಲಾಗ್ತಾ ಇದೆ 2021 ಬ್ರಿಟನ್ ನಿವಾಸಿ ಡಾಗ್ಲಾಸ್ ಸ್ಮಿತ್ ಅನ್ನೋರು ತಮ್ಮ ಮನೆಯ ಟೆರೆಸ್ ಮೇಲೆ ಟೊಮ್ಯಾಟೋ ಗಿಡ ನೆಟ್ಟು ಒಂದೇ ಗಿಡದಲ್ಲಿ 839 ಟೊಮ್ಯಾಟೋ ಹಣ್ಣು ಬೆಳೆದು ದಾಖಲೆ ನಿರ್ಮಿಸಿದ್ರು ಇದೀಗ ಅದೇ ವ್ಯಕ್ತಿ ಒಂದೇ ಗಿಡದಲ್ಲಿ 1269 ಟೊಮ್ಯಾಟೋ ಬೆಳೆಸುವ ಮೂಲಕ ಹೊಸ ದಾಖಲೆ ಸೃಷ್ಟಿಸಿ ತಮ್ಮದೇ ಹಳೆಯ ರೆಕಾರ್ಡ್ ತಾವೇ ಮುರಿದಿದ್ದಾರೆ ಇವರು ಬೆಳೆದ ಟೊಮ್ಯಾಟೋ ಗಿಡದ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ ನ್ಯೂಸ್ ಫಸ್ಟ್ ಪ್ರತಿಕ್ಷಣ ನಿಮ್ಮೊಂದಿಗೆ